ಕಿಚ್ಚ ಸುದೀಪ ಅಭಿಮಾನಿ ಬಳಗರು ಕೂಡಿ ಇವತ್ತು ಸುಮಾರು ಏನಿಲ್ಲದೆ ಅಂದ್ರೆ ಒಂದು 1000 ಹೆಚ್ಚು ಯುವಕರು ಇವತ್ತು ಕನ್ನಡ ಸಾಹಿತ್ಯ ಭವನದಲ್ಲಿ ಇವತ್ತು ಎಲ್ಲರೂ ಸೇರಿದ್ದಾರೆ. ಕಿಚ್ಚ ಸುದೀಪ ಅಭಿಮಾನಿ ಬಳಗರು ಇವತ್ತು ಕೂಡಿ ಅದ ಕಿಚ್ಚ ಸುದೀಪ್ ಅವರು ಮಾಡಿದಂತಹ ಒಂದು ಶಾಖೆ ಅದನ್ನು ಉದ್ಘಾಟನೆ ಮಾಡ್ಲಿಕ್ಕೆ ಇವತ್ತು ಎಲ್ಲಾ ಬೆಳಗಾವಿ ಅಂತ ಇರುವಂತ ಅವರ ಅಭಿಮಾನಿಗಳು ಕೂಡಿದ್ದಾರೆ. ಕಿಚ್ಚ ಸುದೀಪ್ ಅವರ ಅಭಿಮಾನಿ ಬಳಗ ಕೇಳೋಣ, ಅವರ ಸ್ಫೂರ್ತಿ ಆಗಿದ್ದಾರೆ, ಅವ್ರು ಯಾವ ತರ ಅವರಿಗೆ ಒಳ್ಳೇದು ಮಾಡಿದ್ದಾರೆ ಎಂಬುದು ಇವತ್ತು ಅವ್ರ ಅಭಿಮಾನಿಗಳು ಹೇಳ್ತಾರೆ, ಕೇಳೋಣ. ಇವತ್ತಿನ ದಿವಸ ಇಲ್ಲಿ ಕೂಡಿದಂತ ಕನ್ನಡ ಸಾಹಿತ್ಯ ಭವನ ಒಂದು ನಾವು ಹೊಸ ಶಿಕ್ಷಣ ಹೊಸ ಗ್ರೂಪ್ ಅಂತ ನಾವು ಇದು ಮಾಡ್ತಿದ್ದೇವೆ. ಆದ ಕಾರಣ ಎಲ್ಲ ನನ್ನ ಗೆಳೆಯ ಬಂದವರು ಹಾಗೂ ಎಲ್ಲರೂ ಕೂಡಿ ಇವತ್ತು ಮುಂಬರುವ ದಿನಗಳಲ್ಲಿ ಅವರು ಚೆನ್ನಾಗಿ ಇನ್ನೂ ಮುಂದೆ ಹೀಗೆ ಚಲನಚಿತ್ರದಲ್ಲಿ ಮುಂದೆ ಬೆಳವಣಿಗೆ ಆಗಲಿ, ಹೀಗೆ ಈಗ ಟಾಲಿವುಡ್ ಇದ್ರು ಇವಾಗ ಬಾಲಿವುಡ್ಗೆ ಹೋಗ್ಲಿ ಅಂತ ನಾವು ಎಲ್ಲರೂ ಹಾರೈಸ್ತೇವೆ. ಅದೇ ಕಾರಣ ಮತ್ ಮುಂಬರುವ ದಿನಗಳಲ್ಲಿ ಈಗ 1 ನವೆಂಬರ್ ಬೆಳಗಾವಿಗೆ ಅವರನ್ನು ಬರಬೇಕು ಕರೆತರವಾಗಿ ನಮ್ಮಿಂದ ಎಲ್ಲರಿಂದ ಕೋರಿಕೊಳ್ಳುತ್ತೇವೆ. ಹೀಗೆ ಸುದೀಪ್ ಅವರು ಬೆಳಗಾವಿಗೆ ಬಂದ್ರೆ ಅವರನ್ನು ನೀವೆಲ್ಲ ಏನಂತೀರಿ? ಬಹಳ ಖುಷಿ ಪಡುತ್ತೇವೆ, ಸಂತೋಷ ಪಡುತ್ತೇವೆ. ಈಗ ಕಿಚ್ಚ ಸುದೀಪ್ ಅವರು ಸಮಾಜಕ್ಕೆ ಏನು ಮಾಡಿದಾರ ಚೆನ್ನಾಗಿ ಕೇಳುವಾಗ ನಿಮ್ಗ ಅವರಿಂದ ಏನ ಅವ್ರು ಮಾಡಿದಾರ ಅಂತ ನೀವ್ ಏನ್ ಹೇಳ್ತೀರಿ? ಬಹಳ ಮಾಡಿದ್ದಾರೆ. ಎಷ್ಟು ಅವ್ರ ಸಮಾಜಕ್ಕೆ ಯಾವ ತರ ಸ್ಫೂರ್ತಿ ಮತ್ತೆ ನಿಮ್ಮಂತ ಅಭಿಮಾನಿಗಳಿಗೆ ಯಾವ ತರ ಸ್ಫೂರ್ತಿ ಅದ ಅದನ್ನ ಸ್ವಲ್ಪ ಹೇಳಿ ಸರ್. ನಮ್ಮಂತ ಅಭಿಮಾನಿಗಳು 1000 crore ಜನ ಇದ್ದಾರೆ, ಅವರಿಗೆ ಕನ್ನಡದ ಕರ್ನಾಟಕದಲ್ಲಿ ಕೋಟಿಗೆ ಅಂತಾರೆ ಅವರಂತ ಅಭಿಮಾನಿಗಳಿದ್ದಾರೆ. ಈಗ ಕಿಚ್ಚ ಸುದೀಪ್ ಅವ್ರು ನೋಡ್ತಿರ್ತಾರೆ, ಈಗ ಅವ್ರಿಗೆ ಕಿಚ್ಚ ಸುದೀಪ್ ಅವ್ರು ಬೆಳಗಾವಿ ನವೆಂಬರ್ 1 ಕಿಚ್ಚನ ಬರಬೇಕು, ಬರಲೇಬೇಕು ಬೆಳಗಾವಿಗೆ, ಮತ್ತೊಮ್ಮೆ ಬರಲೇಬೇಕು. ನವೆಂಬರ್ 1 ಈಗ ಬೆಳಗಾವಿಗೆ ಆಗಮಿಸಬೇಕಾಗಿ ನಮ್ಮ ಎಲ್ಲ ಗೆಳೆಯ ಬಂದವರಿಂದ ಅವರಿಗೆ ಕೋರಿಕೆ ಕೊಡುತ್ತೇವೆ.